ಹೇಗಂತಮ್ಮ, ಏನು ಮಾಡ್ತಿದ್ದೆ? ಊಟ ಮಾಡ್ಕೊಂಡ್ಯಾ? ನೀ ರೆಡಿ ಇದ್ದರೆ ನಾನು ಇವಾಗ ಕರ್ಕೊಂಡು ಹೋಗ್ತೀನಿ. ಒಂದಂತೂ ಕುತೂಹಲ ಇದ್ದೇ ಇದೆ ಅಲ್ವಾ ನಿನಗೆ, ಇಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ? ಓಕೆ, ಜಾಸ್ತಿ ಕಾಯಿಸಲ್ಲ, ಹೊರಡೋಣ. ಕಣ್ಮುಚ್ಚು. ಅಪ್ಪ, ನಮ್ಮ ಪ್ರಪಂಚಕ್ಕೆ ಬಂದ್ವಿ ಇವಾಗ. ನೀನಿಲ್ಲಿ ಹೆಂಗೆ ಬೇಕಾದರೂ ಇರ್ಬೋದು, ಏನು ಬೇಕಾದರೂ ಮಾತಾಡ್ಬೋದು, ಎಷ್ಟು ಬೇಕಾದರೂ ಕೂಗಾಡ್ಬೋದು, ಕಿರ್ಚಾಡ್ಬೋದು, ಕುಣಿಬೋದು, ಓಡಾಡ್ಬೋದು. ನಿನ್ನ ಎಲ್ಲ ಭಾವನೆಗಳನ್ನೂ ಕೂಡ ಎಕ್ಸ್ಪ್ರೆಸ್ ಮಾಡ್ಬೋದು. ನಿಂಗೆ ಅಳು ಬಂದ್ರೂ ಕೂಡ ನಾನು ತಡೆಯಲ್ಲ, ಆರಾಮಾಗಿ ಅಳ್ಬೋದು. ಓಕೆ, ನಿಂದೇ ಜಗತ್ತಿದು, ನಿನ್ನ ಒಳಗಡೆ ಇರೋದು. ಹೊರಗಡೆ ಬೇರೆ ಥರ ಇದೆ, ಬಟ್ ಒಳಗಡೆ ಜಗತ್ತು ಚೆನ್ನಾಗಿದೆ ಅಂತ ಅನಿಸಿ ನೀ ಚೆನ್ನಾಗಾದಾಗ ನಿನ್ನ ಹೊರಗಡೆ ಜಗತ್ತು ಕೂಡ ಸರಿಯಾಗುತ್ತೆ. ಓಕೆನಾ? ಇವತ್ತು ಕೂಡ ನಿನ್ನನ್ನು ಸಮುದ್ರದ ಹತ್ರ ಕರ್ಕೊಂಡು ಹೋಗ್ತೀನಿ, ಆದರೆ ಅಲ್ಲಿ ಕೂರೋಕೆ ಬಿಡಲ್ಲ. ಸಮುದ್ರದಲ್ಲಿ ಈಜಾಡಿಸ್ತೀನಿ. ಓಕೆ, ನಾನು ಈಜಾಡ್ತೀನಿ. ಸಮುದ್ರದ ಒಳಗಡೆ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಎಲ್ಲ ಮೀನುಗಳ ಜೊತೆ ನೀನು ಆಟಾಡುವಂತೆ, ಮಾತಾಡುವಂತೆ, ದೊಡ್ಡ ದೊಡ್ಡ ತಿಮಿಂಗ್ಲಗಳ ಜೊತೆ ಕೂಡ. ಓಕೆ, ಹೊಸ ಅನುಭವ ಅಲ್ವಾ, ಹೊಸ ಎಕ್ಸ್ಪೀರಿಯನ್ಸ್. ಬಟ್ ಇನ್ನೊಂದೇನೆಂದರೆ, ನಿನ್ನ ಪ್ರಪಂಚದಲ್ಲಿ ನೋಡಿರ್ತೀಯ, ಎಲ್ಲ ಆಕ್ಸಿಜನ್ ಮಾಸ್ಕ್ ಎಲ್ಲ ಹಾಕ್ಕೊಂಡಿರ್ತಾರೆ, ಸಿಲಿಂಡರ್ಸ್ ಕ್ಯಾರಿ ಮಾಡ್ತಿರ್ತಾರೆ, ಆ್ಯಂಡ್ ಅವ್ರ ಸೇಫ್ಟಿಗೆ ಏನೆಲ್ಲ ಬೇಕೋ ಅದೆಲ್ಲನೂ ಕೂಡ ಹಾಕ್ಕೊಂಡಿರ್ತಾರೆ ಅಲ್ವಾ? ಬಟ್ ಇಲ್ಲಿ ಹಾಗಲ್ಲ. ನಿನ್ಗೆ ಯಾವುದೇ ಆಕ್ಸಿಜನ್ ಮಾಸ್ಕ್ ಬೇಡ, ಏನೇ ಪ್ರಿಕಾಷನರಿ ಮೆಷರ್ಸ್ ಕೂಡ ಬೇಕಾಗಿಲ್ಲ. ನೀ ಸಮುದ್ರದ ಒಳಗಡೆ ಕೂಡ ಆರಾಮಾಗಿ ಉಸಿರಾಡ್ಬೋದು, ಆರಾಮಾಗಿ ಮಾತಾಡ್ಬೋದು, ನಡಿಬೇಕು ಅಂದರೆ ನಡಿಬೋದು, ಈಜಬೇಕು ಅಂದರೆ ಈಜ್ಬೋದು. ಬಟ್ ಸಮುದ್ರ ಅಲ್ವಾ, ಮೀನುಗಳು ಹೇಗೆ ಬದುಕುತ್ತೆ, ಹೇಗೆ ಈಜುತ್ತೆ, ಅದೇ ಥರ ನಾವು ಈಜ್ಕೊಂಡು ಹೋಗೋಣ. ಓಕೆ, ಈಜ್ತಾನೆ ನಾನು ನಿನ್ನ ಜೊತೆ ಮಾತಾಡ್ತೀನಿ. ನನಗೆ ಗೊತ್ತು ನಿಂಗೆ ಭಯ ಆಗ್ತಿರ್ಬೋದು ನೀರೊಳಗಡೆ ಬರೋದಕ್ಕೆ. ಏನೂ ಇಲ್ಲ, ಆರಾಮಾಗಿ ಉಸಿರಾಡು, ನಾನಿದ್ದೀನಿ. ಹೋಗೋಣವಾ? ನಡಿ. ದಯ ಹೊಡಿತೀಯಾ ಇಲ್ಲ ನಡ್ಕೊಂಡೇ ಬರ್ತೀಯಾ ಒಳಗಡೆಗೆ? ಖುಷಿ ನೋಡು ಮುಖದ ಮೇಲೆ. ಹೇಳಿದ್ದೀನಿ, ಭಯ ಬೇಡ, ನಾನಿದ್ದೀನಿ. ಸಮುದ್ರನೇ ನಿಂದು. ಸಮುದ್ರ ನನ್ನ ಕಂದಮ್ಮನ್ನು ಚೂರು ಹೆದರಿಸೋ ಹಾಗಿಲ್ಲ ನೀನು. ಓಕೆ, ಯಾವುದೇ ದೊಡ್ಡ ಅಲೆಗಳು ಕೂಡ ಇವಾಗ ಬರೋಂಗಿಲ್ಲ. ನಾವು ನೀರೊಳಗಡೆ ಹೋದ್ಮೇಲೆ ನೀನು ಏನು ಬೇಕಾದರೂ ಮಾಡ್ಕೊ, ಆಯ್ತಾ? ನಿನ್ಗೆ ಈಜು ಬರಲ್ಲ ಅಂತಿದ್ಯಾ? ಏನೂ ತೊಂದರೆ ಇಲ್ಲ, ನೀನು ಮುಳುಗೋದೇ ಇಲ್ಲ. ಇನ್ಫ್ಯಾಕ್ಟ್ ನಾವು ಮುಳುಗಿ ಒಳಗಡೆ ಹೋಗ್ತಿದ್ದೀವಿ ಅಲ್ವಾ? ಸೊ ಡೋಂಟ್ ವರಿ, ನಡಿ. ಓಕೆ, ಹಾಗೆ ಮೆತ್ತಗೆ ಮೆತ್ತಗೆ ಮೆತ್ತಗೆ. ಓಕೆ, ಈಜಕ್ಕೆ ಸ್ಟಾರ್ಟ್ ಮಾಡ್ತೀಯಾ? ಚೂರು ಮುಂದಕ್ಕೆ ಹಾಗೆ ಜಂಪ್ ಮಾಡು. ಒಂದು ಕೈ ಆದಮೇಲೆ ಒಂದು ಕೈಯಿಂದ ನೀರನ್ನು ಹಿಂದೆ ತಳ್ಳು. ಚೂರು ಕಾಲು ಬಡಿ ಸಾಕು. ಸ್ವಲ್ಪ ದೂರ ಈಜ್ಕೊಂಡು ಹೋಗಿ ಆಮೇಲೆ ನೀರೊಳಗಡೆ ಹೋಗೋಣ. ಸೂರ್ಯ, ನಿನ್ನ ಬ್ರೈಟ್ನೆಸ್ನ ಚೂರು ಕಡಿಮೆ ಮಾಡ್ತೀಯಾ? ಗುಡ್. ಗಾಳಿ ಇಷ್ಟೊಂದು ಫೋರ್ಸ್ ಬೇಡ, ಕಾಮಾಗಿ. ಪಕ್ಷಿಗಳ ನೀವ್ಯಾರು ನೀರೊಳಗಡೆ ಬರೋಕ್ಕಾಗಲ್ಲ, ನೀವು ಇಲ್ಲೇ ಇರಿ. ಓಕೆನಾ? ನಾನು ಮಾತಾಡಿಸ್ತೀನಿ ನಿಮ್ಮ ಹತ್ರ ಕರ್ಕೊಂಡು ಬಂದು ಇನ್ನೊಂದು ಸರಿ. ಓಕೆ, ನಡಿ ಕಂದಮ್ಮ, ಇವಾಗ ನೀರೊಳಗಡೆ ಹೋಗೋಣ. ಎಷ್ಟು ಬೇಗ ಈಜು ಕಲ್ತ್ಬಿಟ್ಟೆ ಅಲ್ವಾ? ಆ್ಯಂಡ್ ಈಜ್ತಿದ್ಯಾ? ಒಬ್ಬೊಬ್ಬೊಬ್ಬೊಬ್ಬ, ಸುತ್ತಮುತ್ತ ಮೀನುಗಳು ನೋಡು, ಎಲ್ಲರೂ ನಿನ್ನ ಎಷ್ಟು ಕುತೂಹಲದಿಂದ ನೋಡ್ತಿದ್ದಾರೆ. ಮೀನುಗಳ ಮಾತಾಡಿಸಿ ನಿಮ್ಮ ಮಾತುಗಳು ನನ್ನ ಕಂದಂಗೆ ಕೇಳಿಸುತ್ತೆ, ಆ್ಯಂಡ್ ನನ್ನ ಕಂದನ ಮಾತುಗಳು ನಿಮ್ಗೆ ಅರ್ಥ ಆಗುತ್ತೆ. ನೀವ್ಯಾರೂ ಕೂಡ ನೋಡೋಕ್ಕಾಗಿರಲಿಲ್ಲ ಅಲ್ವ ನನ್ನ ಕಂದನ? ಬಟ್ ಇವಾಗ ನೋಡಿ, ಮನಸ್ಫೂರ್ತಿಯಾಗಿ. ಏನು ಗೊತ್ತಾ ಬಂಗಾರ, ಲೈಫಲ್ಲಿ ನೀನು ತುಂಬ ಕಷ್ಟಪಡ್ತಿದ್ಯಾ ಅಂತ ನನಗೆ ಗೊತ್ತು. ಅಲ್ಲಿ ನೋಡಿ ಅಲ್ಲಿ ತಿಮಿಂಗ್ಲ ಎಷ್ಟು ದೊಡ್ಡದಾಗಿದೆ ಅಲ್ವಾ? ಓಕೆ, ಅದೇನೂ ಮಾಡಲ್ಲ, ಅದು ತಿಮಿಂಗ್ಲ ದೊಡ್ಡದು ಅಷ್ಟೆ. ಹಾಗೆ ಲೈಫಲ್ಲಿ ಏನೋ ಒಂದು ದೊಡ್ಡ ಕಷ್ಟನ ನೋಡ್ತೀವಿ, ಅದನ್ನು ಅನುಭವಿಸ್ಬೇಕು ಅಂತಿಲ್ಲ. ಅಥವಾ ಯಾವುದೋ ಒಂದು ಕಷ್ಟ ನಮಗೆ ದೊಡ್ಡದು ಅಂತ ಅನಿಸುತ್ತೆ. ಇಲ್ಲ ಅಂದರೆ ಯಾವುದೋ ಒಂದು ಸಿಚುವೇಶನ್ನೇ ನಾವು ತುಂಬ ಕಷ್ಟ ಅಂದ್ಕೊಬಿಡ್ತೀವಿ. ಹಾಗಂತ ಅದು ಯಾವುದೂ ನೀನು ಫೇಸ್ ಮಾಡೋಕ್ಕಾಗಲ್ಲ ಅಂತಲ್ಲ, ಮಾಡೋಕ್ಕಾಗತ್ತೆ. ನೀನು ಮಾಡ್ತೀಯ. ಇನ್ಫ್ಯಾಕ್ಟ್ ನಿನ್ನ ಕೈಲಿ ಮಾತ್ರ ಮಾಡೋಕ್ಕಾಗೋದು. ಆ ತಿಮಿಂಗ್ಲಿಗೂ ಕೂಡ ನೀನು ನೋಡೋಕ್ಕೆ ಆಸೆ ಆಯಿತು. ಅದೇ ರೀತಿ ಒಂದು ಕಷ್ಟಕ್ಕೂ ಕೂಡ ನಿನ್ನ ಹತ್ರ ಬಂದು ಹೋಗಬೇಕು ಅನಿಸುತ್ತೆ.
ಅದಿರಲ್ಲ ನಿನ್ನ ಜೊತೆ. ಇನ್ಫ್ಯಾಕ್ಟ್ ನಿನ್ನ ಜೊತೆ ಅದಕ್ಕಿರೋಕ್ಕೆ ಆಗಲ್ಲ ಅನ್ನೋದು ಕೂಡ ಗೊತ್ತು. ಅದಕ್ಕೆ ನೀನಿರೋಷ್ಟು ಖುಷಿ ಅದು ತಡ್ಕೊಳಕ್ಕಾಗಲ್ಲ. ಹೊಟ್ಟೆ ಕಿಚ್ಚು ಪಟ್ಕೊಂಡೇ ಹೊರಟೋಗ್ಬಿಡುತ್ತೆ. ಒಂದು ಮಾತು ನೆನ್ಪಿಟ್ಕೊ, ಕಷ್ಟಗಳು ಕೂಡ ನಿನ್ನ ಹತ್ರ ಬಂದಾಗ ನಿನಗೆ ಹಾರೈಸಿ ಹೋಗಬೇಕು. ನೀನು ನನ್ನನ್ನು ಗೆದ್ದಿದ್ಯಾ, ಇನ್ಮೇಲೆ ನಾನೆಲ್ಲ ನನ್ನ ಅಪ್ಪನಂತ ಕಷ್ಟ ಬಂದರೂ ಕೂಡ ನಿನ್ನ ಕೈಲಿ ಫೇಸ್ ಮಾಡೋಕ್ಕಾಗತ್ತೆ ಅಂತ. ಅಷ್ಟೆಲ್ಲ ಶಕ್ತಿ ನಿನ್ನ ಹತ್ರ ಇದೆ ಬಂಗಾರ. ಯಾವುದೋ ಸಣ್ಣ ಪುಟ್ಟ ವಿಚಾರಗಳಿಗೆ, ಸನ್ನಿವೇಶಗಳಿಗೆ ನೀನು ಅದ್ರಲ್ಲಿ ಮುಳುಗಿ ಅಯ್ಯೋ ನನ್ನ ಕೈಲಿ ಆಗ್ತಿಲ್ವಲ್ಲ, ಇದರಿಂದ ಹೆಂಗೆ ಆಚೆ ಬರಲಿ, ಹೆಂಗೆ ಇದನ್ನು ಸಾಲ್ವ್ ಮಾಡ್ಬೋದು, ಹೆಂಗಿದ್ರಲ್ಲಿ ಈಜಾಡಲಿ ಅಂತೆಲ್ಲ ಅಂದ್ಕೊಂಡಿರ್ತೀಯ ಅಲ್ವಾ. ಅಂಥ ಟೈಮಲ್ಲಿ ಇವತ್ತಿನ ದಿನಾನ ನೆನೆಸ್ಕೊ. ನಿನಗೆ ನೀರಂದರೆ ಭಯ, ಇನ್ನೊಂದು ನೀರಲ್ಲಿ ಇಷ್ಟ ಇದ್ದರೂ ಕೂಡ ನೀರೊಳಗೆ ಮುಳುಗಿ ಆಟ ಆಡ್ತೀನಿ ಅಂತ ನೀನು ಯಾವತ್ತೂ ಅಂದ್ಕೊಂಡಿರಲಿಲ್ಲ. ಆಟ ಆಡೋ ಧೈರ್ಯ ಕೂಡ ಮಾಡಿರಲಿಲ್ಲ ಅಲ್ವಾ. ಹೀಗೆ ಲೈಫ್ ಕೂಡ. ಆದರೆ ಇವಾಗ ನೋಡು, ನೀರಲ್ಲಿ ಈಜ್ತೀಯಂತೆ, ನೀರೊಳಗಡೆ ಮುಳುಗ್ತೀಯಂತೆ, ಆರಾಮಾಗಿದೆಯಂತೆ ನೀರೊಳಗಡೆ. ಆ್ಯಂಡ್ ಇನ್ನೊಂದು ತುಂಬ ಇಂಪಾರ್ಟೆಂಟ್ ವಿಷಯ ಏನು ಹೇಳು, ನೀನು ನೀರಿಂದ ಆಚೆ ಬರ್ತೀಯ ಅಲ್ವಾ. ನೀನೇನು ನೀರೊಳಗಡೆ ಯಾವಾಗಲೂ ಇರಲ್ಲ ತಾನೇ. ಇವತ್ತೇನೋ ಅನುಭವಿಸ್ತಿದ್ದೀವಿ, ನಾಳೆ ಬೇಕು ಅಂದರೆ ವಾಪಸ್ ಬರ್ಬೋದು, ಆದರೆ ಯಾವಾಗಲೂ ಇಲ್ಲೇ ಇರಲ್ಲ ಅಲ್ವಾ. ಕಷ್ಟಗಳು ಕೂಡ ಹಾಗೆ, ಸನ್ನಿವೇಶಗಳು ಕೂಡ ಹಾಗೆ. ಕೆಲವೊಂದು ಪ್ರಾಬ್ಲಮ್ ಅಂತ ಅನ್ನಿಸ್ದಾಗ ಇಳಿಬೇಕು, ಮುಳುಗಬೇಕು. ನಾನು ಆಚೆ ಎದ್ದು ಬಂದೇ ಬರ್ತೀನಿ, ಅದು ಕೂಡ ಗೆದ್ದು ಬರ್ತೀನಿ ಅನ್ನೋ ನಂಬಿಕೆಯಿಂದ. ನೀನು ನೀರಿಗೆ ಇಳಿಲಿಲ್ಲ ಅಂದರೆ ನಿನಗೆ ಅನುಭವ ಹೇಗಾಗುತ್ತೆ? ಕಷ್ಟಗಳನ್ನ ಅನುಭವಿಸ್ಲಿಲ್ಲ ಅಂದರೆ ಯಾಕೆ, ಏನು, ಎತ್ತ, ಹೇಗೆ, ಇದೆಲ್ಲ ಹೇಗೆ ಗೊತ್ತಾಗುತ್ತೆ ಅಲ್ವಾ. ಸೊ ಫೈನ್, ಇಟ್ಸ್ ಓಕೆ. ಕಷ್ಟಗಳು ಬರ್ತಿದ್ಯಾ, ಬರಕ್ಕೆ ಬಿಡು, ಅನುಭವಿಸು, ಗೆಲ್ಲು, ನಿನ್ನ ಕೈಲ ಆಗುತ್ತೆ. ಆ್ಯಂಡ್ ನಾನು ನಿನ್ನ ಜೊತೆ ಇದ್ದೀನಿ. ಇಲ್ಲಿ ಯಾವ ರೀತಿ ನಿನ್ನ ಕೈನ ಹಿಡ್ಕೊಂಡು ನೀರೊಳಗಡೆ ಈಜಾಡ್ತಿದ್ದೀವೋ ಇಬ್ಬರೂ ಕೂಡ, ಅದೇ ರೀತಿ ನಿನ್ನ ಪ್ರಪಂಚದಲ್ಲೂ ಕೂಡ ನಾನು ನಿನ್ನ ಜೊತೆ ಇರ್ತೀನಿ. ಇನ್ಫ್ಯಾಕ್ಟ್ ನಾನು ನಿನ್ನ ಒಳಗಡೆನೇ ಇರ್ತೀನಿ ಯಾವಾಗಲೂ ಕೂಡ. ಆಚೆ ಎಲ್ಲೂ ಹುಡುಕ್ಬೇಡ, ನಾನು ಸಿಗಲ್ಲ. ಒಂದೇ ಒಂದು ನಿಮಿಷ ತಾಳ್ಮೆಯಿಂದ ನನ್ನನ್ನು ಕೂಗು. ಎಂಥ ಸಿಚುವೇಶನ್ ಆದರೂ ಸರಿ, ನಾನು ಯಾವ ರೂಪದಲ್ಲಾದರೂ ಸರಿ ನಿನ್ನ ಹತ್ರ ಬರ್ತೀನಿ. ಓಕೆ, ನಿನಗೆ ಶಕ್ತಿ ಕೊಡ್ತೀನಿ. ನೀನಾಗಿ ನೀನೇ ಖುದ್ದಾಗಿ ಎಲ್ಲ ಕಷ್ಟಗಳನ್ನು ಕೂಡ ಗೆಲ್ಲೋ ಹಾಗೆ ಮಾಡ್ತೀನಿ. ಇದು ನನ್ನ ಪ್ರಾಮಿಸ್. ಏನಕ್ಕೂ ವರಿ ಮಾಡೋ ಅವಶ್ಯಕತೆನೇ ಇಲ್ಲ. ಓಕೆ, ಡಾಲ್ಫಿನ್ ನಡಲ್ಲಿ, ಡಾಲ್ಫಿನ್. ಅಮ್ಮೋ, ಎಷ್ಟು ಮುದ್ದಾಗಿದೆ ನಿಮ್ಮ ಥರನೇ ಅಲ್ವಾ. ಇನ್ಫ್ಯಾಕ್ಟ್ ಡಾಲ್ಫಿನ್ಗಿಂತ ನೀನೇ ಮುದ್ದಾಗಿರೋದು. ಮೆತ್ತಗೆ ಡಾಲ್ಫಿನ್ಗೆ ಕೇಳಿಸ್ಬಾರ್ದು ಮಾತು. ನಾನು ಮುಂಚೆ ಡಾಲ್ಫಿನ್ನೇ ತುಂಬ ಚೆನ್ನಾಗಿರೋದು ಅಂದಿದ್ದೆ, ಬಟ್ ನಿಜ ಏನಂದರೆ ನೀನೇ ಡಾಲ್ಫಿನ್ಗಿಂತ ಚೆನ್ನಾಗಿರೋದು. ಓಕೆ, ನಿನಗೆ ಸಮಾಧಾನ ಆಗಿದ್ರೆ ಹೊರಡೋಣವಾ? ಅಥವಾ ಇನ್ನೇನಾದರೂ ನೋಡ್ತೀಯಾ? ಆಕ್ಟೋಪಸ್ ಎಲ್ಲ ನೋಡಿದ್ರೆ ನಿಜವಾಗ್ಲೂ ಹೆದರ್ಕೊಬಿಡ್ತೀಯ ಅನಿಸುತ್ತೆ. ಇನ್ನೊಂದು ದಿನ ಕರ್ಕೊಂಡು ಬರ್ತೀನಿ. ಓಕೆ, ನಾನು ನಿಮಗೆ ಸೀ ಹಾರ್ಸ್ ಮತ್ತು ಸ್ಟಾರ್ ಫಿಶ್ ತೋರಿಸ್ತೀನಿ ಇವಾಗ. ಸೀ ಹಾರ್ಸ್ ಅಲ್ಲಿ ನೋಡಲ್ಲಿ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ಕೊಂಡು ಬರ್ತಿದೆ ಅದು. ಅಯ್ಯೋಯ್ಯೋ, ನೋಡಲ್ಲಿ ಸ್ಟಾರ್ ಫಿಶ್ ಬೀಳ್ತಾ ಇದೆ ಧಪ್ ಅಂತ. ಎಷ್ಟು ಬ್ಯೂಟಿಫುಲ್ ಅಲ್ವಾ ಬಂಗಾರ ನಿನ್ನ ಲೈಫ್. ಇನ್ಫ್ಯಾಕ್ಟ್ ನಿನ್ನ ಪ್ರಪಂಚದಲ್ಲೂ ಕೂಡ ಇಷ್ಟೇ ಸುಂದರವಾಗಿದೆ. ಅನುಭವಿಸ್ಬೇಕು ಅಂದರೆ ನೀನು ಬದುಕಿರಬೇಕು ಅಂದರೆ ನೀನು ಯಾವಾಗಲೂ ಒಳ್ಳೆಯದೇ ಯೋಚನೆ ಮಾಡಬೇಕು. ಓಕೆ, ನಾನಿದ್ದೀನಲ್ಲ, ನಾನು ನೋಡ್ಕೋತೀನಿ. ಹೊರಡೋಣ ಈಗ ಆಲ್ರೆಡಿ ನಿಂಗೆ ನಿದ್ದೆ ಬಂದಿದ್ರೆ ಭಾರಿ ಖುಷಿ. ಇಲ್ಲ ಅಂದರೆ ನಾನೇ ಮಲಗಿಸ್ಕೋತೀನಿ. ಓಕೆ, ನೆನಪಲ್ಲಿರಲಿ, ನಾನು ನಿನ್ನನ್ನು ತುಂಬ ಪ್ರೀತಿಸ್ತೀನಿ ಅಂತ. ನಾನು ನಿನ್ನ ಎಲ್ಲೂ ಬಿಟ್ಟು ಹೋಗಲ್ಲ. ನಂದೊಂದು ಗುರಿ ಇದೆ ನಿನ್ನ ವಿಚಾರದಲ್ಲಿ. ಅದೆಲ್ಲ ಆಗೋವರೆಗೂ ನಾ ಜೊತೆಲೇ ಇರ್ತೀನಿ. ಡೋಂಟ್ ವರಿ, ತುಂಬ ಪ್ರೀತಿಸ್ತೀನಿ ನಿನ್ನನ್ನು.